ಅಡಿಕೆಯಲ್ಲಿ ಎಲೆ ಚುಕ್ಕಿ ರೋಗವು ಫಿಲೋಸ್ಟಿಕಾ ಮತ್ತು ಕೊಲೆಟೋಟ್ರೈಕಮ್ ಎಂಬ ಶಿಲೀಂಧ್ರದಿಂದ ಉಂಟಾಗುತ್ತದೆ. ಸರಿಸುಮಾರು ಶೇಕಡ 55-60% ನಷ್ಟವನ್ನು ಉಂಟುಮಾಡುವಂತಹ ಈ ರೋಗವನ್ನು ನಿವಾರಿಸಲು ಇಲ್ಲಿ ಸೂಚಿಸಲಾದ ಪದ್ಧತಿಗಳನ್ನು ಮತ್ತು ಸಿಂಪಡಣೆಗಳನ್ನು ಅನುಸರಿಸಲೇಬೇಕು. ಮೊದಲನೆಯದು, ತೋಟದ ಕಳೆಗಳನ್ನು ತೆಗೆಯಬೇಕು, ಸೋಂಕಿತ ಭಾಗಗಳನ್ನು ತ್ಯಜಿಸಬೇಕು. ಮುಖ್ಯವಾಗಿ ಪೊಟ್ಯಾಷಿಯಂ ಗೊಬ್ಬರಗಳಾದಂತಹ MOP ಅಥವಾ ಮಲ್ಟಿಪ್ಲೆಕ್ಸ್ ಓನ್ಲಿ ಕೆ ಅನ್ನು ನೀಡಬೇಕು. ನಂತರ ಎಕರೆಗೆ 300-500 ಕೆಜಿಯಷ್ಟು ಸುಣ್ಣವನ್ನು ಸೇರಿಸಬೇಕು. ನಂತರ 2 ಸಿಂಪಡಣೆ ಮಾಡಬೇಕು. ಅನ್ಶುಲ್ ಸುರಕ್ಷಾ 2 ml, ಮಲ್ಟಿಪ್ಲೆಕ್ಸ್ ಬಯೋಜೋಡಿ 5 ಗ್ರಾಂ, ಟಾಟಾ ಟಫ್ಗಾರ್ 2 ml ಮತ್ತು ಸ್ಟಿಕ್ ಮ್ಯಾಕ್ಸ್ 1 ml ಪ್ರತಿ ಲೀಟರ್ ನೀರಿನಲ್ಲಿ ಬೆರೆಸಿ ಸಿಂಪಡಿಸಬೇಕು. 8 ದಿನದ ಬಳಿಕ ಕ್ರಿಸ್ಟಲ್ ಟಿಲ್ಟ್ 1 ml, ಮಲ್ಟಿಪ್ಲೆಕ್ಸ್ ಬಯೋಜೋಡಿ 5 ಗ್ರಾಂ, ಸ್ಟಿಕ್ ಮ್ಯಾಕ್ಸ್ 1 ml ಪ್ರತಿ ಲೀಟರ್ ನೀರಿನಲ್ಲಿ ಬೆರೆಸಿ ಸಿಂಪಡಿಸಿದರೆ ಸಾಕು. ಖರೀದಿಸಲು ಅಥವಾ ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಕಾಣಿಸುತ್ತಿರುವ ನಂಬರ್ಗೆ ಕರೆ ಮಾಡಿ.